ಅಯ್ಯೋ ನನ್ ಕರ್ಮ, ಇವನ್ ಜೊತೆ ವಿಶ್ ಮಾಡ್ಲಿಕ್ಕೆ ಹೋಗ್ಬೇಕಾ? ಓ, ನೀನ್ ರಿಕ್ಷಾ ಡ್ರೈವರಾ? ನಾನ್ ಯಾವ್ದೋ ಬಿಸ್ನೆಸ್ ಮಾಡ್ತಿದ್ಯಾ ಅಂತ ಅನ್ಕೊಂಡೆ. ಅದೌದು, ಈ ಡ್ರೆಸ್ ಯಾಕೆ ಹಾಕೊಂಡ್ ಬಂದಿದ್ಯಾ? ಬೇರೆ ಡ್ರೆಸ್ ಇರ್ಲಿಲ್ವಾ? ಡ್ರೆಸ್ ಬೇರೆ ಇದೆ, ಆದ್ರೆ ನಾನು ಆಟೋ ಓಡಿಸುವಾಗ ಇದೇ ಡ್ರೆಸ್ ಅನ್ನ. ಸರಿ ಬಾ. ಇಫ್ ಯು ಡೋಂಟ್ ಮೈಂಡ್, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದಾ? ನೀನ್ ಸ್ವಲ್ಪ ಹಿಂದಿಂದ ಬಾ, ನಾನ್ ಮುಂದೆ ಹೋಗ್ತೇನೆ. ನಮಸ್ತೆ ಸರ್. ನಮಸ್ತೆ. ಹೇಗಿದ್ದೀರಾ ಸರ್? ನಾನು ಆರಾಮ. ನಮಸ್ತೆ. ಹೇಳು. ಸರ್, ನಾವ್ ಯಾರಂತ ಗೊತ್ತಾಯ್ತಾ? ಯಾರು? ನೀವು ನಮ್ಮ ವಿದ್ಯಾರ್ಥಿಗಳೇ ಆಗಿರ್ಬೇಕು. ನನ್ಗೆ ಹೆಸರು ಮತ್ತೆ ಪರಿಚಯ ಗೊತ್ತಾಗೋಲ್ಲ, ವಯಸ್ಸಾಯ್ತಲ್ಲ. ಸರ್, ನೀವು ರಿಟೈರ್ಡ್ ಆಗ್ಬೇಕಾದ್ರೆ ಲಾಸ್ಟ್ ಬ್ಯಾಚ್ ಅಲ್ಲಿ ನಾವೇ ಇದ್ದಿದ್ದು. ನಾನ್ ಅಂಬಿಕಾ, ಅವ್ನ್ ಪ್ರಜ್ವಲ್. ಇವತ್ತು ಟೀಚರ್ಸ್ ಡೇ ಅಲ್ವಾ ಸರ್, ಅದಕ್ಕೆ ವಿಶ್ ಮಾಡಿ ಹೋಗು ಅಂತ ಬಂದದ್ದು. ಹ್ಯಾಪಿ ಟೀಚರ್ಸ್ ಡೇ. ಧನ್ಯವಾದಗಳು. ಹ್ಯಾಪಿ ಟೀಚರ್ಸ್ ಡೇ. ಧನ್ಯವಾದ ಮಗ. ಸರ್, ಅವ್ನ ಆಟೋ ಡ್ರೈವರ್ ಗಿಫ್ಟ್ ಏನ್ ತಂದಿರ್ಲಿಕ್ಕಿಲ್ಲ. ಪರವಾಗಿಲ್ಲಮ್ಮ, ಈ ಬಡಪಾಯಿ ಸರ್ ನಾನು ಹುಡ್ಕೊಂಡು ಬಂದ್ರಲ್ಲ, ಅಷ್ಟು ಸಾಕು. ಬನ್ನಿ, ಒಳಗೆ ಬನ್ನಿ. ಪರವಾಗಿಲ್ಲ ಸರ್, ನಾನ್ ವಿಶ್ ಮಾಡ್ಲಿಕ್ಕೆ ಅಂತ ಬಂದದ್ದು. ಸರ್, ಒಂದು ಫೋಟೋ ತಗೊಳ್ಳುವ? ಫೋಟೋನಾ? ಸರಿ ಸರಿ ಸರಿ, ಆಯ್ತಮ್ಮ. ಲೇ, ನೀನು ಬಾ ಮಗ. ಸರ್, ಅವ್ನ್ ಹೇಗಿದ್ರು ಪುರ್ಸೊತ್ತಲ್ಲಿದ್ದಾನೆ, ಅವನ ಜೊತೆ ಮತ್ತೆ ತಗೊಳ್ಳಿ ಸರ್. ಸರಿ, ನಾವು ತಗೊಳ್ಳ. ಸರಿ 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 ಸರಿ. ಥ್ಯಾಂಕ್ ಯು ಸರ್. ನಾನಿನ್ ಹೊರಡ್ತೇನೆ. ಸರಿ ಸರಿ, ನೀನ್ ಹೊರಡು. ನೀನಿದ್ಯಲ್ಲ ಮಗ, ಸ್ವಲ್ಪ ನಿನ್ನ ಹತ್ರ ಮಾತಾಡ್ಲಿಕ್ಕೆ ಉಂಟಾಯ್ತಾ? ಮಾತಾಡಿ ಸರ್, ಸ್ವಲ್ಪ ಬುದ್ಧಿ ಹೇಳಿ. ಬರ್ತೇನೆ ಸರ್. ಆಯ್ತು ಮಗ. ಏನು ಬೇಜಾರಲ್ಲಿದೆ? ನನಗೇನು ತಂದಿಲ್ಲ ಅಂತ ಬೇಜಾರ? ಹಾಗೇನಿಲ್ಲ ಸರ್. ನಾನಿನ್ನ ಗುರು ಕಾಣು. ಅವಳು ಒಳ್ಳೆ ಕೆಲಸದಲ್ಲಿದ್ದಾಳೆ, ನೀನು ಸಣ್ಣ ಕೆಲಸದಲ್ಲಿದ್ದೀಯ ಅಂತ ಅವಳು ಮುಂದೆ ನೀನು ಹೋಲಿಕೆ ಮಾಡ್ತೇನೆ ಅಂದ್ಕೊಂಡಿದ್ಯಾ? ಕಷ್ಟಪಟ್ಟು ಮಾಡೋ ಕೆಲಸ ಯಾವ್ದಾದ್ರೇನು ಅದ್ರಲ್ಲಿ ಖುಷಿ ಇರ್ಬೇಕು. ಈಗ ನೀನ್ ಮಾಡೋ ಕೆಲಸದಲ್ಲಿ ನಿನ್ಗೆ ಖುಷಿ ಇಲ್ವಾ? ಸರ್, ವಿದ್ಯೆ ಅಂತೂ ನಂಗೆ ಮೊದಲೇ ತಲೆಗೆ ಹತ್ತಲಿಲ್ಲ. ಆದ್ರೂ ನೀವು ಹೇಗೋ ಕಷ್ಟಪಟ್ಟು ಕಲಿಸಿ ನನ್ನನ್ನು ಪಾಸ್ ಮಾಡಿಸಿದ್ರಿ. ನನಗೆ ಬಂದಿರೋ ಗ್ರೇಡಲ್ಲಿ ಸರಿಯಾದ ಕೆಲಸನೇ ಸಿಗ್ಲಿಲ್ಲ. ಅದಕ್ಕೆ ಆಟೋ ತಗೊಂಡೆ. ಇವಾಗ ನಾನು, ನನ್ನ ಅಪ್ಪ ಅಮ್ಮ ಎಲ್ರು ಖುಷಿಯಾಗಿದ್ದೀವಿ ಸರ್. ಅಷ್ಟು ಸಾಕಲ್ವೇನು? ತಂದೆ ತಾಯಿಯನ್ನ ಖುಷಿಯಾಗಿರಿಸೋ ಕೆಲಸ ನೀನ್ ಮಾಡ್ತೀಯ ಅಂದ್ರೆ ನಾನ್ ನಿನ್ಗೆ ವಿದ್ಯೆ ಕಲಿಸಿದ ಸಾರ್ಥಕವಾಯ್ತು. ನನ್ಗಿರೋದು ಒಂದು ಹೆಣ್ಣು ಮಗು, ಗಂಡು ಮಕ್ಳಿಲ್ಲ. ಇನ್ ಮುಂದೆ ನೀನೇ ನನ್ನ ಮಗ. ಹೇ, ಹೆದರ್ಬೇಡ. ನಿನ್ನ ಹತ್ರ ಖರ್ಚಿಗೆ ದುಡ್ಡು ಕೇಳೋದಿಲ್ಲ, ಸ್ವಲ್ಪ ಪ್ರೀತಿ ಕೊಡ್ತೀಯ.